ಒಂದಾನೊಂದು ಕಾಲದಲ್ಲಿ ಒಂದು ಬಹಳ ಸುಂದರವಾದ ಕಾಡಿತ್ತು. ಆ ಕಾಡಲ್ಲಿ ಅನೇಕ ಪ್ರಾಣಿ ಪಕ್ಷಿಗಳು ಸಂತೋಷದಿಂದ ವಾಸಿಸ್ತಾ ಇದ್ವು. ಆ ಕಾಡಲ್ಲಿ ನಡೆದ ಒಂದು ಕಥೆಯನ್ನ ಈಗ ನೋಡೋಣ. ಇದು ಆ ಕಾಡಲ್ಲಿ ಇದ್ದ ಬಹಳ ಬುದ್ಧಿವಂತ ಪ್ರಾಣಿ ಮೂಟು ಕರಡಿ, ಹಾಗೂ ಇದು ಮೊಲ. ಇದು ಕೂಡ ತುಂಬಾನೇ ಚುರುಕಾದ ಪ್ರಾಣಿಯಾಗಿತ್ತು. ಇದರ ಜೊತೆಗೆ ಮಂಗ ಕೂಡ ಗೆಳೆಯನಾಗಿದ್ದ. ಮಂಗ ಕೂಡ ಅವರ ಜೊತೆ ಸದಾ ಸಂತೋಷದಿಂದ ಆಟ ಆಡ್ತಾ ಇದ್ದ. ಇದು ಜಿರಾಫೆ ಕೂಡ ಈ ಸಂಘದಲ್ಲಿ ಸಂತೋಷದಿಂದ ಇತ್ತು ಹಾಗೂ ಗೆಳೆಯನಾಗಿತ್ತು. ಇವರೆಷ್ಟೇ ಚೆನ್ನಾಗಿ ಗೆಳೆಯರಲ್ಲ, ಇದರ ಜೊತೆಗೆ ಮೈನಾ ಕೂಡ ಅವರ ಗೆಳತಿ ಆಗಿದ್ಲು. ಮೈನಾ ತುಂಬಾನೇ ಚೆನ್ನಾಗಿದ್ಲು. ಗೋಪೆ ಕೂಡ ಅದರ ಗೆಳೆಯರ ಸಂಘದಲ್ಲಿತ್ತು. ಅದು ಕೂಡ ಚುರುಕು ಬುದ್ಧಿ ಹಾಗೂ ಗುಬ್ಬಚ್ಚಿ, ಇವಳು ಕೂಡ ನಮ್ಮ ಗೆಳೆಯರ ಸಂಘದಲ್ಲಿದ್ಲು. ಇವರ ಜೊತೆಗೆ ಒಂದು ನವಿಲಿತ್ತು. ಈ ನವಿಲಿಗೆ ತುಂಬಾನೇ ದುರಹಂಕಾರ ಇತ್ತು. ಕವಿಯು ಮಳೆ ಬಂದಾಗೆಲ್ಲ ತನ್ನ ಗರಿಗಳನ್ನ ಬಿಚ್ಚಿ ಕುಣಿತಾ ಇತ್ತು. ಇದು ತುಂಬಾನೇ ಚೆನ್ನಾಗಿ ನೃತ್ಯ ಮಾಡ್ತಾ ಇತ್ತು. ಇದರಿಂದ ಇದಕ್ಕೆ ತನ್ನ ಮೇಲೆ ತನಗೆ ಜಂಬ ಇತ್ತು. ಇದರ ನೃತ್ಯವನ್ನ ಬೇರೆ ಪ್ರಾಣಿಗಳು ಕೂಡ ನೋಡಿ ಸಂತೋಷ ಪಡ್ತಾ ಇದ್ದು. ಅರೆ ವಾ, ಎಷ್ಟು ಚೆನ್ನಾಗಿ ನೃತ್ಯ ಮಾಡ್ತೀಯ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಬಾ ನವಿಲೆ, ನಾವಿನ್ನು ಆಟ ಆಡೋಣ ಅಂತ ವಾಯನಕ್ಕೆ ಆದ್ವು. ಅದಕ್ಕೆ ನಾವಿನ್ನು ಏನು ನಿನ್ ಜೊತೆ ಆಟ ಆಡ್ಬೇಕು. ನಾನು ಇಷ್ಟು ಚೆನ್ನಾಗಿ ನೃತ್ಯ ಮಾಡ್ತೀನಿ, ನಾಟ್ಯ ಮಯೂರಿ ನಾನು, ನಿನ್ ಜೊತೆ ನೃತ್ಯ ಮಾಡಲ್ಲ ಅಂತ ಹೀಯಾಳಿಸ್ತು. ಇದನ್ನ ಕೇಳಿಸಿಕೊಂಡಂತಹ ಗುಬ್ಬಚ್ಚಿ ನವಿಲಿಗೆ ಬುದ್ಧಿ ಕಲಿಸಲು ನಿರ್ಧರಿಸಿತು. ಅದು ಒಮ್ಮೆ ನವಿಲಿಗೆ, ನಾನು ಹಾಡನ್ನ ಹಾಡ್ತೀನಿ, ನೀನು ನನ್ನ ಜೊತೆ ಹಾಡನ್ನ ಹಾಡ್ತೀಯ, ಆಗ ನೀನು ಇನ್ನೂ ಚೆನ್ನಾಗಿ ನೃತ್ಯ ಮಾಡ್ಬೋದು ಅಂತ ಹೇಳ್ತು. ನವಿಲು ಕರ್ಕಶವಾಗಿ ಹಾಡೋಕೆ ಶುರು ಮಾಡ್ತು. ಗುಬ್ಬಚ್ಚಿಯ ಸ್ವರವನ್ನ ನೋಡಿ ಅದಕ್ಕೆ ತನ್ನಲ್ಲಿದ್ದ ಜಂಬೆಯಿಂದ ಕರಗಿ ಹೋಯಿತು.